ಸರ್ ನಮಸ್ಕಾರ. ಸರ್ ನಮಸ್ಕಾರ. ನಿಮ್ಮ ಹೆಸರು ಸರ್? ನಮ್ಮ ಹೆಸರು ಸಂತೋಷ್ ಅಂತ. ಸರ್ ನಿಮ್ಗೆ ಈ ನಾಟಿ ಕೋಳಿ ಫಾರಮ್ ಮಾಡಬೇಕು ಅಂತ ನಿಮ್ಗೆ ಹೆಂಗೆ ಅನ್ನಿಸ್ತು ಸರ್? ಸರ್ ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬಂದು ಬೈಲರ್ ಮಾಡ್ತಾಯಿದ್ದು. ಬೈಲರ್ ಮಾಡಿದೆ, ಸ್ವಲ್ಪ ಈ ಕೊರೋನಾ ಎಲ್ಲ ಬಂದು ಪ್ರಾಬ್ಲಮ್ ಆಗಿ ಸ್ವಲ್ಪ ಲಾಸ್ ಆಗ್ತದೆ ನನಗೆ. ಲಾಸ್ ಆದಮೇಲೆ ಹಿಂಗೆ ಯಾರೋ ಹೇಳಿದ್ರು ನಾಟಿ ಕೋಳಿ ಮಾಡಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ನಾಟಿ ಕೋಳಿಲಿ ಎಷ್ಟು ಬ್ರೀಡ್ ಇದೆ, ಯಾವ ಥರ ನೀವು ಮಾಡ್ತಾಯಿದ್ದೀರಾ ಸರ್? ಸರ್ ಇದು ಬಂದು DP ಕ್ರಾಸ್ ಅಂತ. ಇದು ಬೇರೆ ಎಲ್ಲ ಇದೆ, ಮೈಸೂರು ನಾಟಿ ಇದೆ, ಆಮೇಲೆ ಗಿರಿರಾಜ ಇದೆ, ಆಮೇಲೆ ಇನ್ನೊಂದು 3-4 ಥರ ತಳಿಗಳಿವೆ. ಬಟ್ ಸೇಲಿಂಗ್ ಆಗೋದು ಮೂವಿಂಗ್ ಇರೋದು ಇವಾಗ DP ಕ್ರಾಸು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು DP ಕ್ರಾಸೇ ಮಾಡೋಣ ಅಂದ್ಬಿಟ್ಟೆ ಸ್ಟಾರ್ಟ್ ಮಾಡಿದೆ. ಇವಾಗ ನಿಮ್ಮ ಬಳಿ ಇರೋದು ಎಷ್ಟು ದಿನದ ಮರಿ ಇದೆ ಸರ್ ಇವಾಗ? ಈಗ ನಮ್ಮ ಹತ್ರ ಇರೋದು ಈಗ 1 ವಾರದ ಮರಿ. 1 ವಾರದ ಮರಿ. ಹಾಂ. ಬಿಗಿನಿಂಗ್ ಇಶ್ಯೂ ಸ್ಟೇಜಲ್ಲಿ ನೀವು ಏನೇನು ಮಾಡ್ತೀರಾ ಅದಕ್ಕೆ? ಸರ್ ಬಿಗಿನಿಂಗ್ ಬಂದು ಫಸ್ಟು ಸ್ಟಾರ್ಟಿಂಗು ಶೆಡ್ ಕ್ಲೀನ್ ಮಾಡ್ಕೊತೀವಿ. ಶೆಡ್ ಕ್ಲೀನ್ ಮಾಡಿ ಸುಣ್ಣ ಹೊಡಿತೀವಿ. ಸುಣ್ಣ ಹೊಡೆದ್ಮೇಲೆ ಫಾರ್ಮಲಿನ್ ಅಂತ ಒಂದು ಕೆಮಿಕಲ್ ಬರುತ್ತೆ, ಆ ಕೆಮಿಕಲ್ ಹಾಕ್ತೀವಿ. ಕೆಮಿಕಲ್ ಆದಮೇಲೆ ಫುಲ್ ಬ್ರೂಡಿಂಗ್ ಮಾಡ್ಕೊತೀವಿ. ಬ್ರೂಡಿಂಗ್ ಮಾಡಿ ಕೆಳಗಡೆ ಫುಲ್ಲು ಪೇಪರ್ ಹಾಕ್ತೀವಿ. ಬ್ರೂಡಿಂಗ್ ಸೆಟಪ್ ಯಾವ ಥರ ಮಾಡ್ತೀರಾ ನೀವು? ಬ್ರೂಡಿಂಗ್ ಸೆಟಪ್ ಅಂದರೆ ಫುಲ್ಲು ಇವಾಗ ಈಗ ನೋಡ್ಕೊಂಬಿಡಿ, ಬ್ರೂಡಿಂಗ್ ಮಾಡೋದು ಇದೇನೆ. ಫುಲ್ ಕ್ಲೋಸ್ ಆಗಿರಬೇಕು, ಗಾಳಿಗಳು ಏನೂ ಆಡಬಾರ್ದು. ಆಮೇಲೆ ಕೆಳಗಡೆ ಫುಲ್ಲು ಪೇಪರ್ ಹಾಕಬೇಕು. ಕಾರಣ ಏನಂತಂದರೆ ಅದು ಬಲ್ಡ್ಸು ಇದು ತಿನ್ನಬಾರ್ದು ಅಂತ. ಅದಕ್ಕೆ ಫೀಡ್ಗೂ ಭತ್ತಕ್ಕೂ ಇದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಪೇಪರ್ ಹಾಕ್ಬಿಟ್ಟು ಪೇಪರ್ ಫೀಡಿಂಗ್ ಮಾಡಬೇಕು 2 ಡೇಸು. ಪೇಪರ್ ಫೀಡಿಂಗ್ ಮಾಡಿದ್ಮೇಲೆ ಅದಾದಮೇಲೆ 3 ಡೇಸ್ ಆದಮೇಲೆ ಪೇಪರ್ ತೆಗೆದುಬಿಟ್ಟು ನಾರ್ಮಲಾಗಿ ಬಿಟ್ಕೊಬೇಕು. ನೀವು ಎಷ್ಟು ದಿನ ಆದಮೇಲೆ ಪೇಪರ್ ತೆಗೆದು ಥರ ಬಿಡ್ತೀರಾ? 3 ಡೇಸ್ ಆದಮೇಲೆ. 3 ಡೇಸ್. ಹಾಂ. 3 ಡೇಸ್ವರೆಗೂ ಫೀಡ್ ಕಂಟೆಂಟ್ ಹೆಂಗಿರುತ್ತೆ? 3 ಡೇಸ್ ಆದಮೇಲೆ ಫೀಡ್ ಕಂಟೆಂಟ್ ಹೆಂಗಿರುತ್ತೆ? 3 ಡೇಸು ನಾರ್ಮಲ್ ಫೀಡ್ ಹೋಗುತ್ತೆ. 3 ಡೇಸ್ ಆದಮೇಲೆ ಒಂದು ಬಲ್ಡ್ಸ್ ಬಂದು ಇಷ್ಟು ಗ್ರಾಮ್ ಅಂತ ತಿನ್ಕೊಂಡು ಹೋಗುತ್ತೆ. ಅಂದರೆ ಡೇ ಬೈ ಡೇ ಸ್ವಲ್ಪ ರೈಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ನಾವೇ ಗೊತ್ತಾಗುತ್ತೆ ಅದು ಯಾವ ಥರ ಅಂತ. ಇಷ್ಟು ಗ್ರಾಮ್ ಫಸ್ಟ್ ಬಂದು ಇಷ್ಟು ಗ್ರಾಮ್ ತಿನ್ನುತ್ತೆ, ಆಮೇಲೆ ಹಂಗಾಗಿ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಇವಾಗ ನೀವು ಕೋಳಿ ತರಿಸಿದ್ದು ಎಲ್ಲಿಂದ ಸರ್? ಸರ್ ಬೆಳಗಾಮಿಂದ. ನಿಮಗೆ ಇದರಿಂದ ಲಾಭ ನೋಡಿದ್ದೀರಾ ಇಲ್ಲ ಇದೇ ಫಸ್ಟ್ ಟೈಮ್ ಮಾಡ್ತೀರಾ? ಇಲ್ಲ ಆಲ್ರೆಡಿ ನಾವು 2 ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಲಾಭ ನೋಡಿದ್ದೀವಿ ಸರ್. ಲಾಭ ನೋಡಿ. ಹಾಂ. ಬಿಗಿನಿಂಗ್ ಡೇಸಲ್ಲಿ ಫೀಡ್ ಕಂಟೆಂಟ್ ಏನಾಗ್ತಾ ಇದ್ದೀರಾ? ಬಿಗಿನಿಂಗ್ ಬಂದು ಪ್ರೀ ಸ್ಟಾರ್ಟರ್ ಅಂತ ಬರುತ್ತೆ. ಅದು ಬಂದು ಪ್ರೀ ಸ್ಟಾರ್ಟರ್ ಕೊಡಬೇಕು. ಅದು ಒಂದು 12 ಡೇಸ್ ಕೊಡಬೇಕು ಪ್ರೀ ಸ್ಟಾರ್ಟರ್ 12 ಡೇಸ್ ಕೊಡಬೇಕು. ಆಮೇಲೆ ಸ್ಟಾರ್ಟರ್ ಅಂತ ಬರುತ್ತೆ, ಸ್ಟಾರ್ಟರ್ ಕೊಡಬೇಕು, ಅದೊಂದು 25 ಡೇಸು. ಆಮೇಲೆ ಗ್ರೋವರು, ಅದಾದಮೇಲೆ ಫಿನಿಷರ್ ಲಾಸ್ಟ್ ಫೈನಲ್ಲು. ಒಂದು ಕೋಳಿ ಬಂದು 4 kg ಫೀಡ್ ತಿನ್ನುತ್ತೆ. ನಿಮಗೆ ಇವಾಗ ಮೆಡಿಷನ್ನು ಅಂತ ನಾಟಿ ಕೋಳಿಗೆ ಏನಿದೆ? ನಾಟಿ ಕೋಳಿಗೆ ಮಾಮೂಲಿ ಮೆಡಿಷನ್ ಅಂದರೆ ಫಸ್ಟ್ ಬಂದ ದಿವಸನೇ ಮಾಮೂಲಿ ಬೆಲ್ಲದ ನೀರು ಕೊಡ್ತೀವಿ. ಅದು ಹಾಕಿದಂಗೆ ನಿಯೋಡೆಕ್ಸ್ ಅಂತ ಬರುತ್ತೆ, 3 ಡೇಸ್ ಆ್ಯಂಟಿಬಯೋಟಿಕ್ಕು, ಅದು ಕೊಡ್ತೀವಿ. ಅದು ಹಾಕ್ತಿದ್ದಂಗೆ ಇಮ್ಯುನಿಕೇರ್ 3 ಡೇಸ್ ಕೊಡ್ತೀವಿ. ಅಲ್ಲಿಗೆ 6 ಡೇಸ್ ಆಗುತ್ತೆ. 6 ಡೇಸ್ನ B1 ಇಲ್ಲ F1 ವ್ಯಾಕ್ಸಿನ್ ಮಾಡ್ತೀವಿ. ಆ ವ್ಯಾಕ್ಸಿನ್ ಮಾಡಿ ಆದಮೇಲೆ ಮಾರನೇ ದಿವಸದಿಂದ ಇದು ಕೊಡ್ತೀವಿ, ಬ್ರುಟಾನ್ ಅಂತ ಇದು ಬರುತ್ತೆ, ಎಪ್ಟಾಗೇರ್ ಬರುತ್ತೆ, ಲಿವರ್ ಟಾನಿಕ್. ಅದು ಕೊಡ್ತು ಅಂದರೆ ಡೆವಲಪ್ ಚೆನ್ನಾಗುತ್ತೆ. ಅಂದರೆ ಬಟ್ ಫೀಡ್ ಇಂಟೆಕ್ಕು ಚೆನ್ನಾಗಿ ಮಾಡುತ್ತೆ, ಬಲ್ಡ್ಸು ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಅದು 3 ಡೇಸ್ ಕೊಡ್ತೀವಿ. ಅದು ಕೊಟ್ಟು ಆಮೇಲೆ ಹಂಗೆ ಕಂಟಿನ್ಯೂ ಆಗ್ತದಂಗೆ ನೆಕ್ಸ್ಟು ಇದು ಸ್ಟಾರ್ಟ್ ಮಾಡ್ತೀವಿ. 3 ಡೇಸ್ ಎಪ್ಟಾಗೇರ್ ಆಗ್ತಾರಲ್ವ, ತಿರ್ಗಾ ಏನು ಕೊಡೋಕ್ಕಲ್ಲ, ಪ್ಲೇನ್ ವಾಟ್ರು. ತಿರ್ಗಾ 12-13 ಡೇಸ್ಗೆ ತಿರ್ಗಾ ಇದು ಮಾಡ್ತೀವಿ ವ್ಯಾಕ್ಸಿನ್, ಐ ಬಿ ಡಿ ಮಾಡಿ ಆಮೇಲೆ ನಾರ್ಮಲಾಗಿ ಫೀಟ್ ಕೊಟ್ಕೊಂಡು ಹೋಗ್ತೀವಿ. ನಮ್ಮ ಆಮೇಲೆ ಜಿಪ್ರೋಮೀನು ಇಮ್ಯುನಿಕೇರ್ ಒಂದು 5 ಡೇಸ್ ಕೊಟ್ಕೊಂಡು ಗ್ರೋತ್ ನೋಡ್ಕೊಂಡು ಬಲ್ಡ್ಸ್ ಇದು ಮಾಡ್ಕೊತೀವಿ ನಾವು. ಆಮೇಲೆ 18 ಇಲ್ಲ 19ಗೆ FN ವ್ಯಾಕ್ಸಿನ್ ಮಾಡ್ತೀವಿ ತಿರ್ಗಾ. ಅಪ್ ಟು 3 ವ್ಯಾಕ್ಸಿನ್? ಹಾಂ, 3 ವ್ಯಾಕ್ಸಿನ್. 21 ಡೇಸ್ ಎಲ್ಲ ಕ್ಲಿಯರ್ ಆಗಬೇಕು ಅವ್ರಿಗೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ ಸರ್. ಇವಾಗ ನಮ್ಮ ಸ್ನೇಹಿತರಾಗಿದ್ದು ಸಂತೋಷ್ ಅವರು 21 ಡೇಸ್ವರೆಗೂ ಯಾವ ಥರ ಕೋಳಿ ಸಾಕ್ಬೋದು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಿಕೊಟ್ರು. ಈ 21 ಡೇಸ್ ಆದಮೇಲೆ ನಮಗೇನು ಬರುತ್ತೆ, ಕಾಸ್ಟು ಜಾಸ್ತಿ ಬರುತ್ತೆ, ಫೀಡ್ ಕಾಸ್ಟು. ಆ ಫೀಡ್ ಕಾಸ್ಟನ್ನ ನಾವು ಯಾವತ್ತು ಕಮ್ಮಿ ಮಾಡ್ಕೊತೀವೋ ನಾಟಿ ಕೋಳಿಲಿ ಅಷ್ಟು ಗೆಲ್ತೀವಿ ಅಂತ ಅರ್ಥ. ಬಿಗಿನಿಂಗು ನಾವೇನು ಫ್ರೀ ಸ್ಟಾರ್ಟರ್ ಕೊಟ್ಟಿರ್ತೀವಿ, 21 ಡೇಸ್ ಫ್ರೀ ಸ್ಟಾರ್ಟರ್ ಕೊಡ್ತೀವಿ. ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸೆಡ್ ಜೋಳ ಇಲ್ಲ ತರಕಾರಿ ಇಲ್ಲ ವೇಸ್ಟೇಜು ನಿಮಗೆ ಟೊಮೊಟೊ ಹಣ್ಣು ಸಿಗ್ಬೋದು ಮಾರ್ಕೆಟ್ಗಳಲ್ಲಿ, ಇಲ್ಲ ಅಂತಂದರೆ ಸೊಪ್ಪು ಸಿಗ್ಬೋದು. ನಿಮ್ಮ ಅಕ್ಕಪಕ್ಕ ಸರೌಂಡಿಂಗಲ್ಲಿ ನಾನು ಜೋಳಗಳು ಸಿಗ್ಬೋದು. ಜೋಳಗಳ್ನ ಒಡಿಸ್ಬಿಟ್ಟು ನಾವೇನು ಫೀಡ್ ಕೊಡ್ತೀವೋ ಫೀಡ್ ಜೊತೆಗೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ರೆ ನಮಗೆ ಫೀಡ್ ಕಾಸ್ಟ್ ಕಡಿಮೆ ಬರುತ್ತೆ. ಇದು DP ಕ್ರಾಸ್ ಅಂತ ಅಂದರೆ ಫುಲ್ ಫಾರ್ಮ್ ಬಂದ್ಬಿಟ್ಟು ದೇಸಿ ಪ್ಯೂರ್ ಅಂತ. ಈ ದೇಸಿ ಪ್ಯೂರ್ ಅನ್ನೋದೇನೆಂದರೆ ಮಹಾರಾಷ್ಟ್ರ ಕಡೆ ತುಂಬ ಡಿಮ್ಯಾಂಡ್ ಆಗಿರುವಂಥ ಕೋಳಿ ಇದು. ಈ ಕೋಳಿನ ನಾವು ತಂದು ಇಲ್ಲಿ ಬೆಳೆಸೋದ್ರಿಂದ ಸೇಮ್ ನಿಮಗೆ ನಾಟಿ ಕೋಳಿ ಯಾವ ಶೈನಿಂಗ್ ಬರುತ್ತೋ ಅದೇ ಥರ ಶೈನಿಂಗ್ ಬರುತ್ತೆ, ಅದೇ ಥರ ಕೋಳಿ ಬರುತ್ತೆ. ಇದಕ್ಕೂ ಅದಕ್ಕೂ ಯಾವುದೇ ರೀತಿ ಡಿಫ್ರೆನ್ಸ್ ಇರೋಲ್ಲ. ಇದು ಒಂದು ರೀಸನ್ ಏನಂದರೆ ನಾವು ಶೆಡ್ ಒಳಗಡೆ ಬೆಳೆಸ್ತೀವಿ, ನಾಟಿ ಕೋಳಿ ಬಿಟ್ಟು ಬೆಳೆಸ್ತೀವಿ ಅಷ್ಟೇ. ಇದನ್ನು ಬಿಟ್ಟು ಬೆಳೆಸೋದ್ರಿಂದ ಏನೂ ಸಮಸ್ಯೆ ಇಲ್ಲ. ರೈತರುಗಳಿಗೆ ಏನಪ್ಪ ಅಂತ ಅಂದರೆ ನಾವು ಹಾಕಿರೋ ಬಂಡವಾಳದಕ್ಕಿಂತ 1 ಪಟ್ಟು ಜಾಸ್ತಿ ನೋಡಿದ್ರೆ ಅವ್ರಿಗೂ ಸಮಾಧಾನ. ಒಂದು ಕಷ್ಟಕ್ಕೆ ಕರೆಕ್ಟಾಗಿ ನಮ್ಮ ಒಂದು 500 ಕೋಳಿ ಬಿಟ್ಕೊಂಡ್ರು ನಮಗೆ ಮಾರ್ಕೆಟಿಂಗ್ ಮಾಡ್ಕೊಳ್ಳೋ ಸ್ಟ್ರಾಟಜಿ ಇರುತ್ತೆ. ನಾವು ಇಲ್ಲೇ ಅಕ್ಕಪಕ್ಕದಲ್ಲೇ ಲೋಕಲ್ ಸೇಲ್ ಮಾಡ್ಕೊತೀವಿ ಅಂತಂದರೆ 500 ಕೋಳಿ ಬಿಟ್ರು ಅವನು ಬರೀ 3 ತಿಂಗಳಲ್ಲಿ 50,000 ರಿಂದ 40,000 ರೂಪಾಯಿ ದುಡ್ಡು ನೋಡ್ಬೋದು. ಯಾವುದೇ ಕಾರಣಕ್ಕೂ ಮೋಸ ಆಗೋಲ್ಲ ಅದು. ಇದನ್ನೇ ಏನಂತ ಅಂದರೆ ಫಸ್ಟು ನಾವು ಇದನ್ನ ಇನ್ಸುಲ್ ಸ್ಟೇಜಿಂದ ನೀವು ಸ್ಟಾರ್ಟ್ ಮಾಡ್ತಾಯಿದ್ದೀರಾ ರೈತರು ಅನ್ನೋದಿತ್ತು ಅಂತ ಅಂದರೆ ಏನು ಮಾಡಬೇಕು, ಫಸ್ಟು ಬ್ರೂಡಿಂಗ್ ಕಂಪ್ಲೀಟ್ ಮಾಡ್ಕೋಬೇಕು. ಬ್ರೂಡಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಫೀಡಿಂದ ದೊಡ್ಡದು ಮಾಡ್ಕೊಬೇಕು ಹೊರತು ಬರೀ ನಾವು ಕಮರ್ಷಿಯಲ್ ಫೀಡ್ಗೆ ಡಿಪೆಂಡ್ ಆಗಿತ್ತು ಅಂದರೆ ನಮಗೆ ಕಾಸ್ಟ್ ವೈಸು ಉಳಿಯೋಲ್ಲ.
ಫಸ್ಟ್ ನಾವು ನಮ್ಮ ಶ್ರಮ ಎಷ್ಟಾಗ್ತೀವಿ, ಇಲ್ಲಿ ನಾವು ರೈತರು ನಿಮ್ಮ ಫಾರ್ಮಲ್ಲಿ ನೀವು ಎಷ್ಟು ಟೈಮ್ ಕೊಡ್ತೀರೋ ಅಷ್ಟು ಕೋಳಿ ನಿಮಗೆ ಚೆನ್ನಾಗಿ ಬರುತ್ತೆ. ಒಂದೊಂದೊಂದೂ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಫಸ್ಟು ನಾವೇನು ಮಾಡ್ತೀವಿ, ಇದಕ್ಕೆ 3 ವ್ಯಾಕ್ಸಿನ್ ಮಾಡಾದ್ಮೇಲೆ ಎಲ್ಲರೂ ಇದು ಮಾಡ್ಕೊಂಬಿಡ್ತಾರೆ. 3 ವ್ಯಾಕ್ಸಿನ್ ಹಾಕ್ಬಿಟ್ಟು ಬರೀ ಫೀಡ್ ಹಾಕ್ಬಿಟ್ಟು ಮನೆಗೆ ಹೋಗೋದು ಇದೇ ಕೆಲಸ ಮಾಡ್ತಾರೆ. ಆ ಥರ ಮಾಡಬಾರ್ದು. ಒಂದು 15 ದಿನ, ಒಂದು 20 ದಿನ ಒಳಗಡೆ ಇಟ್ಕೊಂಡು ಸ್ವಲ್ಪ ಆಚೆ ಕಡೆ ಜಾಗ ಇತ್ತು ಅಂದರೆ ಆಚೆ ಕಡೆ ಬಿಟ್ಟರೆ ಹುಲ್ಲು ಕಲ್ಲು ಎಲ್ಲ ಮೇಯುತ್ತೆ. ಅದು ಮೇಯ್ಕೊಂಡು ಬರ್ತಾಯಿದ್ರೆ ನಿಮ್ಗೆ ಸ್ವಲ್ಪ ಫೀಡ್ ಕಾಸ್ಟ್ ಕಡಿಮೆ ಆಗುತ್ತೆ. ಸರ್, ಇದು ಇವಾಗ ನಿಮಗೆ 40-45 ಡೇಸ್ ಆದಮೇಲೆ ನಿಮ್ಗೆ ಅವರೇಜ್ ಸ್ಟಾರ್ಟ್ ಆಗೋಕ್ಕೆ ದಪ್ಪ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದೆ. ನೀವು ದಪ್ಪ ನಿಮಗೆ ಬಿಗಿನಿಂಗಲ್ಲಿ ನಿಮಗೆ ನಾಟಿ ಕೋಳಿ ದಪ್ಪ ಕಾಣಲ್ಲ ಅನ್ನೋ ಫೀಲನ್ನು ಗೀಳೇನ ಇತ್ತು ಅಂದರೆ 45 ದಿನ ನಂತರ ಒಂದು ವ್ಯಾಕ್ಸಿನ್ ಮಾಡ್ತೀವಿ, ಬೂಸ್ಟರ್ ಪ್ಲಸ್ ಅಂದ್ಬಿಟ್ಟು. ಅದೊಂದು ವ್ಯಾಕ್ಸಿನ್ ಆದಮೇಲೆ ಕಂಟಿನ್ಯೂ ಆಗಿ ನಿಮಗೆ ಅಪ್ ಟು 75 ಡೇಸ್ ಒಳಗಡೆ ಒಂದು ಕೋಳಿ 1.7 ಇಲ್ಲ 1.8 ಅವರೇಜಲ್ಲಿ ಬರುತ್ತೆ. ನಿಮ್ಗೆ ಅಷ್ಟು ಅವರೇಜ್ ಬಂತು ಅಂತ ಅಂದರೆ ನಿಮಗೆ ಕಾಸ್ಟು ನೀವು ಏನೇ ನಾನು ಬರೀ ಫೀಡ್ ಹಾಕಿ ಕಷ್ಟಪಟ್ಟು ಬೆಳೆದಿರ್ತೀನಿ ಅಂದ್ರೂ ಒಂದು ಕೋಳಿ ಬೆಳೆಯೋದಕ್ಕೆ 150 ರೂಪಾಯಿಂದ 155 ರೂಪಾಯಿ ಲಾಸ್ಟ್ ಅಮೌಂಟ್ ಬಿದ್ದಿರುತ್ತೆ. ನೀವು ಹೆಂಗೆ ಸೇಲ್ ಮಾಡಿದ್ರೂ 1 kg 180 ರೂಪಾಯಿಗೆ ಸೇಲ್ ಆಗ್ತಾಯಿದೆ. 1 kg 180 ರೂಪಾಯಿಗೆ ಸೇಲ್ ಆಯಿತು ಅಂತ ಅಂದರೆ ನಿಮಗೆ ಒಂದು ಕೋಳಿಯಿಂದ 1.7 ಅವರೇಜನ್ನು ನಿಮ್ಮ ಕೋಳಿ ಸಿಕ್ಕಿತ್ತು ಅಂದರೆ 1 kgಲಿ 30 ರೂಪಾಯಿ ಲಾಭ. ಇನ್ನು 1.7 ಅವರೇಜ್ ಏನು ಬಂದಿರುತ್ತೆ 7 ಅದು ಬಂದ್ಬಿಟ್ಟು 70 ರೂಪಾಯಿ ಲಾಭ. ನೀವು ಹೆಂಗೇ ಮಾರಿದ್ರೂ ಬರೀ ಲಿಫ್ಟರ್ಗಳಿಗೆ ಕೊಡ್ತೀನಿ ನಾನು ಲೋಕಲ್ ಸೇಲ್ ಮಾಡಲ್ಲ ಅಂತ ಅಂದ್ರೂ ಒಂದು ಕೋಳಿಯಿಂದ 100 ರೂಪಾಯಿ ಅಂತೂ ಉಳಿಯುತ್ತೆ. ಒಂದು ಕೋಳಿಯಿಂದ 100 ರೂಪಾಯಿ ಉಳಿದ್ರೆ ನೀವು 1000 ಕೋಳಿ ಸಾಕಿದ್ರೂ ನಿಮ್ಗೆ ಅಷ್ಟು 1 ಲಕ್ಷ ರೂಪಾಯಿ ನಿಮ್ಮ ಕೈಗೆ ಬಂದಿರುತ್ತೆ. ನಮಗಿಲ್ಲ ಬೇಡ, ನಮ್ಗೆ ಸ್ವಲ್ಪ ಶ್ರಮಪಟ್ಟು ಕೆಲಸ ಮಾಡ್ತೀನಿ, ನನಗೆ ಅಷ್ಟೊಂದು ಕಾಸ್ಟು ಹೋಗೋದು ಬೇಡ ಅಂತಂದರೆ ಬೇಕ್ರಿ ವೇಸ್ಟೇಜ್ಗಳು ಸಿಗುತ್ತೆ. ಫೀಡು ಹೊರ್ಗಡೆ ಬಿಟ್ಟು ಮೇಯಿಸಿದ್ರೆ ನಿಮಗೆ ಫೀಡ್ ಕಾಸ್ಟ್ ಕಡಿಮೆ ಆಗುತ್ತೆ. ತರಕಾರಿ ಸಿಗುತ್ತೆ, ವೇಸ್ಟೇಜ್ ಸೊಪ್ಪುಗಳು ಸಿಗುತ್ತೆ. ಯಾವುದೇ ಮಾರ್ಕೆಟ್ಗಳಿಗೋರು ವೇಸ್ಟೇಜ್ ಅಂತೂ ಸಿಕ್ಕೇ ಸಿಗುತ್ತೆ. ಆ ವೇಸ್ಟೇಜ್ನ ತಂದು ನೀವು ಇಲ್ಲಿ ಹಾಕೊಂಡ್ರೆ ನಿಮಗೆ ಫೀಡ್ ಕಂಟೆಂಟು ಆರಾಮಾಗಿ ಕಮ್ಮಿ ಆಗ್ತಾ ಇರ್ತದೆ. ಫೀಡ್ ಕಂಟೆಂಟ್ ಯಾವತ್ತು ನೀವು ಕಮ್ಮಿ ಮಾಡ್ಕೊತೀರೋ, ನಾನೇನು ನಿಮ್ಗೊಂದು ಕೊಟೇಶನ್ ಕೊಟ್ಟೆ 1.7 ಅವರೇಜ್ ಏನು ಕೊಟೇಶನ್ ಕೊಟ್ಟೆ, ಅದು ಬಂದ್ಬಿಟ್ಟು ನಿಮಗೆ ಒಂದು ಫೀಡ್ ಕಂಟೆಂಟಲ್ಲಿ ಕೊಟ್ಟರೆ ನಿಮಗೆ 3 ತಿಂಗಳು ಒಳಗಡೆ ಬರುತ್ತೆ. ಈ ತರಕಾರಿ ವೇಸ್ಟೇಜ್ ಎಲ್ಲ ನೀವು ಪ್ಲ್ಯಾನ್ ಮಾಡ್ಕೊಂಡ್ರೆ ಇನ್ನೊಂದು 5 ಡೇಸ್ ಇಲ್ಲ 6 ಡೇಸ್ ಜಾಸ್ತಿ ಆಗ್ಬೋದು. ಬಟ್ ನಿಮಗೆ ಮಾಡೋ ಕಾಸ್ಟ್ ಕಡಿಮೆ ಆಗುತ್ತೆ. 120 ರೂಪಾಯಿ 110 ರೂಪಾಯಿ ಒಳಗಡೆ ಒಂದು ಕೋಳಿ ಬೆಳಿಬೋದು. ಇಲ್ಲ ನಾನು ಫೀಡ್ ಮೇಲೆ ಡಿಪೆಂಡ್ ಆಗಿರ್ತೀನಿ ಅಂದರೆ ಮಿನಿಮಮ್ ಅಂದರೂ 150 ರೂಪಾಯಿ ಒಂದು ಕೋಳಿ ಬೆಳೆಯೋದಕ್ಕೆ ಬೇಕು. ನೀವು ಅದನ್ನು ಮಾರೋದು ಅಷ್ಟೇ. ನಾವಿಲ್ಲ ನನಗೆ ಲಿಫ್ಟರ್ ಕೊಡೋಕ್ಕೆ ಅನುಕೂಲ ಇಲ್ಲ, ನನಗೆ ಲಿಫ್ಟರ್ ಸವಾಸ ಬೇಡ ಅನ್ನೋದೇನಾನ ಇತ್ತು ಅಂದರೆ, ಸವಾಸ ಅಂದರೆ ಪಾಪ ಅವರು ತೊಗೊಂಡೋಗಿ ಮಾರಬೇಕಲ್ಲ. ಹಾಗಾಗಿ ನೀವು ಇದನ್ನೇನು ಮಾಡಬೇಕು, ಬರೀ ಹೊರ್ಗಡೆ ಒಂದು ಬೋರ್ಡ್ ಹಾಕೊಳ್ಳೋದು, ಇಲ್ಲ ಅಂತ ಅಂದರೆ ಆ ಒಂದು ಅಡ್ವರ್ಟೈಸ್ಮೆಂಟ್ ತೊಗೊಳ್ಳೋದು, ಇಂಥ ಜಾಗದಲ್ಲಿ ನಾಟಿ ಕೋಳಿ ಸಿಗುತ್ತೆ ಅಂತ ಅಡ್ವರ್ಟೈಸ್ಮೆಂಟ್ ತೊಗೊಳ್ಳೋದು, ನೀವು ಏನೇ ಮಾಡಿದ್ರೂ ಆ ಥರ ಮಾಡ್ಕೊಂಡು ಹೋಗ್ತು ಅಂದರೆ ಒಂದು ಕೋಳಿ 1 kgಗೆ 250 ರೂಪಾಯಿ ಆರಾಮಾಗಿ ಸಿಗುತ್ತೆ. ಹೊರಗಡೆ ಲೋಕಲ್ ಅವರು ನೀವು ಸೇಲ್ ಮಾಡ್ಕೊಂಡ್ರೆ 250 ರೂಪಾಯಿ ಮಾರಿದ್ರೂ ನಿಮಗೆ 1 kgಗೆ 100 ರೂಪಾಯಿ ಪ್ರಾಫಿಟ್ ಸಿಗುತ್ತೆ. ನೀವು ಹಂಗೆ ಮಾಡ್ಕೊಂಡು ಹೋಗ್ತಾಯಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ನಾಟಿ ಕೋಳಿಲಿ ಲಾಸ್ ಅನ್ನೋದು ಕಂಡು ಬರೋದಿಲ್ಲ. ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಸರ್? ನಾವು ಆ್ಯಕ್ಚುಲಿ ಬಂದು 1 ಮಂತ್ ಬಲ್ಟ್ ಸೇಲ್ ಮಾಡ್ಸಾರೋದು. ಆ್ಯಕ್ಚುಲಿ ಇದು ಯಾವ ಥರ ಅಂತಂದರೆ, ಒಬ್ರಿಗೆ ಪಾಪ ಬ್ರೂಡಿಂಗ್ ಮಾಡೋಕ್ಕೆ ಬರೋಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಮಾರ್ಟಾಲಿಟಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಮಂತ್ ಓಲ್ಡ್ ಬಲ್ಟ್ ಸೇಲ್ ಮಾಡ್ತೀವಿ. ಈ ಮಂತ್ ಓಲ್ಡ್ ಬಲ್ಟ್ ಸೇಲ್ ಮಾಡೋದು ಹೆಂಗೆ ಅಂತಂದರೆ, ಈಗ ಈ ಕುರಿ ಶೆಡ್ ಎಲ್ಲ ಮಾಡಿರ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಈ ಮನೆ ಹತ್ರ ಸಾಕೋರಿಗೆ, ಆಮೇಲೆ ಅವ್ರ ಹತ್ರ ಜಾಗ ಇರುತ್ತೆ ಅಂಥವ್ರು ಒಂದು 500 ಕೋಳಿ ನಮ್ಮ ಹತ್ರ ತೊಗೊಂಡೋಗಿ ನಾರ್ಮಲಾಗಿ ಆಚೆ ಬಿಟ್ಕೊಂಡು ಸಾಕ್ಬೋದು. ಏನಂದರೆ ಆಚೆ ಅಂತಂದರೆ ಈ ರಾಗಿ ಸಿಗುತ್ತೆ, ಜೋಳ, ಆಮೇಲೆ ಈ ತರಕಾರಿ ಅದನ್ನೆಲ್ಲ ತಂದು ಹಾಕ್ಕೊಂಡು ಸಾಕಿದ್ರೆ ಅವ್ರಿಗೆ ಅಷ್ಟೊಂದು ಕಾಸು ಬಿಡೋಲ್ಲ. ಆಮೇಲೆ ಫಿನಿಶಿಂಗ್ ಬಂದು ಪ್ಯೂರ್ ನಾಟಿ ಥರನೇ ಫಿನಿಶಿಂಗು ಬರುತ್ತದು ಸೇಮು. ಆದ್ದರಿಂದ ನೀವು ಆರಾಮಾಗಿ ಬಲ್ಟ್ಸ್ನ ಸೇಲ್ ಮಾಡ್ಕೊಬೋದು. ನಾವು ಆ್ಯಕ್ಚುಲಿ ನಾವು ಮಾಡ್ತಾಯಿರೋದು ಬಂದು ಮಂತ್ ಓಲ್ಡ್ ಸೇಲ್ ಮಾಡ್ತಾ ಇರೋದು. ಅದರಿಂದ ನಮಗೆ ಚೆನ್ನಾಗೇ ಇದಾಗ್ತಾಯಿದೆ, ಸೇಲಿಂಗ್ ಚೆನ್ನಾಗಿದೆ ಸರ್. ಇವಾಗ ನೀವು ರೈತರುಗಳಿಗೆ ನಿಮ್ಮ ಕಡೆಯಿಂದ ಏನಾನ ಅನುಕೂಲ ಆಗೋ ಥರ ಏನಾನ ಮಾಡ್ತಾಯಿದ್ದೀರಾ? ಹಾಂ ಸರ್, ಅದಕ್ಕೆ ನಾವು ಅನುಕೂಲ ಹಂಗೆ ಮಾಡ್ಕೊತಾ ಇರೋದು. ಯಾಕಂದರೆ ಅವ್ರು ಮಂತ್ ಓಲ್ಡು ಸಾಕೋದು ಕಷ್ಟ ಇದೆ ಸಿಕ್ಕಾಪಟ್ಟೆ. ಅದಕ್ಕೋಸ್ಕರ ನಾವು ಸಾಕ್ಬಿಟ್ಟು ಚೆನ್ನಾಗಿರೋ ಬಲ್ಟ್ಸ್ನೇ ಅವ್ರು ಬಂದು ನೋಡೇ ತೊಗೊಂಡೋಗೋದು. ಇಲ್ಲೇ ಬಂದು ಆ್ಯಕ್ಚುಲಿ ನಾನು 2 ವರ್ಷದಿಂದ ಅದೇ ಮಾಡ್ತಾ ಇರೋದು. ಅವರೇ ಬರ್ತಾರೆ, ಬಂದು ನೋಡ್ಬಿಟ್ಟು ಅವ್ರು ಕಣ್ಣಿಗೆ ಬೇಕಂದು ಮರಿ ತೊಗೊಂಡೋಗ್ತಾರೆ. ಬ್ರೂಡಿಂಗ್ ಬರ್ದಿರೋದಕ್ಕೆ ನಾವು ಈ ಥರ ಮಾಡಿ ಮಾಡ್ತಾ ಇರೋದು. ಹಾಂ ಸರಿ, ನಿಮಗೆ ಬ್ರೂಡಿಂಗ್ ಕಾಸ್ಟ್ ಏನು ಬರುತ್ತೆ? ನೀವು ನಿಮ್ಮ ಅನುಕೂಲದ ಕಾಸ್ಟಲ್ಲಿ ಏನು ಕೊಡ್ತಾ ಇದ್ದೀರಾ? ಸರ್, ನಾವು ಏನು ಜಾಸ್ತಿ ಇದು ಮಾಡಲ್ಲ, ಅವರು ಇದು ಮಾಡಿರೋ ನಮಗೆಲ್ಲ ಬಳ್ಸ್ಕೊಂಡು 5 ರೂಪೀಸ್ ಇಟ್ಕೊಂಡು ಇದು ಮಾಡ್ತಾಯಿವಿ ಸರ್ ಅಷ್ಟೇ. ಇದು ಕ್ಲೈಮೇಟ್ ಚೇಂಜಸ್ ಆಗುತ್ತೆ. ಕ್ಲೈಮೇಟ್ ಚೇಂಜಸ್ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಸರ್? ಕ್ಲೈಮೇಟ್ ಚೇಂಜಸ್ ಅಂದರೆ ಅಕಸ್ಮಾತು ಬಿಸಿಲು ಜಾಸ್ತಿ ಇದ್ದರೆ ಕರ್ಟನ್ನೆಲ್ಲ ಇಳಿಸ್ಕೊಬೇಕಾಗುತ್ತೆ. ಬೈ ಚಾನ್ಸ್ ಬಿಸಿಲುಗಾಲದಲ್ಲಿ ಕರ್ಟನ್ ಇಳಿಸ್ಕೊಬೇಕು. ಆಮೇಲೆ ಗರಿ ಎಲ್ಲ ಕೊಟ್ಕೊಬೇಕು, ಅಡ್ಡ ಅವಾಗಿದ್ದಂಗೆ ತಂಪಾಗಿ ನೋಡ್ಕೊಬೇಕು. ಆಮೇಲೆ ಅಂಚು ಮೇಲೆಲ್ಲ ಸುಣ್ಣ ಹಾಕ್ಕೊಬೇಕು ಬಿಸಿಲು ಟೈಮಲ್ಲಿ. ಆ ಥರ ಮಾಡಿಕೊಂಡ್ರೆ ಆಮೇಲೆ ಸ್ವಲ್ಪ ಈ ಮಧ್ಯಾಹ್ನ ಟೈಮಲ್ಲಿ ಈ ಮಜ್ಜಿಗೆ ಎಲ್ಲ ಬರುತ್ತೆ, ಮಜ್ಜಿಗೆನ ನೀಟಾಗಿ ಕಲಿಸ್ಬಿಟ್ಟು ನೀರಲ್ಲಿ ಹಾಕಬೇಕು. ಡ್ರಿಂಕರ್ಗಳಿರುತ್ತೆ, ಡ್ರಿಂಕರ್ ಉಯ್ಕೊಂಡ್ರೆ ಆಯಿತು. ಯಾರನ್ನ ಈ ಬಿಸಿಲು ಸಮ್ಮರ್ ಟೈಮಲ್ಲಿ
ನಾರ್ಮಲಾಗಿ ಅದಾದಮೇಲೆ ಮಳೆಗಾಲದಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಒಟ್ಟು ವೆಟ್ಟಾಗದೆ ನೋಡ್ಕೊಬೇಕು. ವೆಟ್ಟಾದಷ್ಟು ನಿಮಗೆ ಪ್ರಾಬ್ಲಮ್ಗಳು ಅಂದರೆ ಈ ನೊಣಗಳು ಜಾಸ್ತಿ ಆಗೋದು, ಹುಳ ಆಗೋದು, ಆವಾಗ ಪ್ರಾಬ್ಲಮ್ಗಳು ನಿಮಗೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ಒಟ್ಟು ನೀವು ನೀಟಾಗಿ ನೋಡ್ಕೊಂಬಿಟ್ಟು ಇದು ಮಾಡ್ಕೊಬೇಕು, ರೇಕಿಂಗ್ ಮಾಡ್ಕೊಂಬಿಟ್ರೆ ನೀಟಾಗಿ ನಿಮಗೆ ಏನು ಪ್ರಾಬ್ಲಮ್ ಇರೋಲ್ಲ. ಆಮೇಲೆ ಚಳಿಗಾಲದಲ್ಲಿ ಬಂದು ಹೀಟಂತೂ ಕಂಪಲ್ಸರಿ ಇರಲೇಬೇಕು. ಹೀಟ್ ಪ್ರಾಬ್ಲಮ್ ಆಯಿತು ಅಂತಂದರೆ ಏನಂದರೆ ತಿರ್ಗಾ ಕೋಲ್ಡ್ ಸ್ಟಾರ್ಟ್ ಆಗೋದು, ಮೂಲೆ ಸೇರೋದು, ಗುಡ್ಡೆ ಸೇರ್ಕೊಂಡು ಮಾಲ್ಟಾಲಿಟಿಗಳು ಸಿಕ್ಕಾಪಟ್ಟೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಚಳಿಗಾಲದಲ್ಲಿ ನೋಡಬೇಕು. ಹೀಟ್ ಟೆಂಪ್ರೇಚರ್ ಎಷ್ಟು ಮೇಂಟೈನ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಟೆಂಪ್ರೇಚರ್ ಬಂದು 50ಇಂದ 70+ ಒಳಗಡೆ ಅದೇ ಆವ್ರೇಜ್ ಇದ್ದರೆ ಸಾಕು ಟೆಂಪ್ರೇಚರು. ಅದು ಮೇಂಟೈನ್ ಮಾಡ್ಕೊಂಡು ಹೋದರೆ ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಸಾಕ್ಬೋದು. ಹೊಸದಾಗಿ ಶುರು ಮಾಡ್ತೀನಿ ಅಂತ ಅಂಥವ್ರಿಗೆ ಏನು ಸಜೆಷನ್ ಕೊಡ್ತೀರಾ ಸರ್? ಹೊಸ್ದಾಗಿ ಮಾಡೋದು ಸಜೆಷನ್ ಏನು ಕೊಡ್ತೀವಿ ಅಂತಂದರೆ ಏನಿಲ್ಲ, ಸಾಕ್ಬೋದು ಸರ್. ಒಟ್ಟು ಏನು ಗೊತ್ತಾ, ಶ್ರಮ ಪಡಬೇಕು. ನಮ್ಮದು ಮರಿಗಳು ಅಂತ ನೀಟಾಗಿ ನೋಡ್ಕೊಂಡ್ರೆ ಸಾಕ್ಬೋದು. ಬೇಕಾಬಿಟ್ಟಿ ಮಾಡ್ತು ಅಂತಂದರೆ ಅದು ಆಗೋಲ್ಲ. ನೀಟಾಗಿ ಸಾಕಿದ್ರೆ ನೀವು ಅದನ್ನು ಹೆಂಗೆ ಮಗು ಥರ 21 ಡೇಸ್ ನೋಡ್ಕೊತೀರೋ ಅದಾದಮೇಲೆ ನಿಮಗೆ ಸಪೋರ್ಟ್ ಮಾಡುತ್ತೆ. ಹಂಗೇ ನೀವು 21 ಡೇಸ್ ಕೇರ್ಲೆಸ್ ಮಾಡ್ತು ಅಂತಂದರೆ ಅದು ಸ್ಟಾರ್ಟ್ ಆಗುತ್ತೆ ಮಾಲ್ಟಾಲಿಟಿ. ಆಮೇಲೆ ನೀವು ಆವಾಗ ಫೇಸ್ ಮಾಡೋಕ್ಕಾಗುತ್ತೆ, ಸೌಂಡ್ಸ್ ಬರುತ್ತೆ, ಆಮೇಲೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ, ಆಮೇಲೆ ತೂಗಿಸೋದು ಅದೆಲ್ಲ ಬರುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಹೆಂಗೆ ನೀಟಾಗಿ ನೋಡ್ಕೊತೀರ 21 ಡೇಸು, ಅದು ಆಮೇಲೆ ನಿಮಗೆ ಸಪೋರ್ಟ್ ಮಾಡುತ್ತೆ ಸರ್. ನಿಮ್ಮೆಲ್ಲ ಮಾಹಿತಿಗಾಗಿ ತುಂಬ ಧನ್ಯವಾದಗಳು. ಥ್ಯಾಂಕ್ಸ್ ಸರ್. ಓಕೆ, ವೆಲ್ಕಮ್.